வணக்கம் நேயர்களே, இது உங்கள் பஜன் சம்ராந்த் சீசன் 3 பவர்ட் பை சங்கர யாத்ரா. இப்போ நமக்காக கொச்சின் ஜோன்ல இருந்து வந்திருக்க நிரஞ்சனி பஜன்ஸ் வந்து பெர்ஃபார்ம் பண்ண போறாங்க. இவங்களுடைய பெர்ஃபார்மன்ஸ் எப்படி இருக்குன்னு இதோ உங்களுக்காக. உங்க டீம் பத்தி சொல்லுங்க. எங்களோட டீம் வந்து நிரஞ்சினி பஜன்ஸ் ஓல்டு திருமலா ஆலப்பி. நாங்கள் வந்து ட்ரெடிஷ்னல் சாங்ஸ் தான் பாடின்னு இருக்கோம். அதை வந்து கொங்கனி பஜன்ஸ் பாடின்னு இருக்கோம். எங்களோட டீம் லீடர் வந்து ஆஷா பிரபு. பஜன் சம்ராட்டில் உங்களுக்கு எப்படி ஆர்வம் வந்தது? பஜன் சம்ராட் வந்து சீசன் 1லேருந்தே பார்த்துட்டு இருக்கோம். 1 ஆச்சு, 2 ஆச்சு, 3ல வந்து நாம் போய் பார்க்கலாம் அப்படின்ட்டு தான் வந்திருக்கோம். இப்போ நல்லா ப்ராக்டிஸ் பண்ணியிருக்கீங்களா? ஓரளவு பண்ணியிருக்கோம். எவ்வளோ நாளாக ப்ராக்டிஸ் பண்ணுறீங்க நீங்கள்? ஒரு 3-4 மந்த்ஸ் இருக்கும். இதுக்காக ப்ராக்டிஸ் பண்ணுறோம். நாங்கள் ஃபார்ம் பண்ணியே 1 இயர் ஆகுது. ஓகே, நிறைய பர்ஃபார்மன்ஸஸ்லாம் பண்ணியிருக்கீங்களா நீங்கள் ஸ்டேஜில்? நிறைய ஊரில் வந்து நாங்கள் வந்து பஜன்ஸ் பண்ணிகிட்டு இருக்கோம் போயிட்டு. ஸோ நர்வஸ் எல்லாம் இல்லையா? இல்லை, நர்வஸ் எல்லாம் இல்லை. சரி, சூப்பராக பாடிட்டு வாங்க. ஆல் தி பெஸ்ட். தேவா ஸ்ரீசேஷாச்சலவாசா तुझी सेवकर्तायं मी वेंकटेशा देवा श्रीशेषाचलवासा तुझी सेवकर्तायं मी वेंकटेशा देवा श्रीशेषाचलवासा सेवकर्तायं मी वेंकटेशा श्रीशेषाचलवासा तुझी सेवकर्तायं मी वेंकटेशा दी तुझी दर्शन Thank you.
கை சுவிகா சூ குஜோ சுந்தர மந்தஹாசு கீத சர்வை லோகாங்கை சுவிகா சூ ரொம்ப நன்னா பாடினள். தாளம் சுத்தமாக இருந்தது. நான் முதலே சொன்ன மாதிரி நேஷனல் இன்டகிரேஷன்னு சொல்கிறது அரசாங்க முத்திரம் இல்லை. அந்த காலத்திலேயே பஜனையில் பெரிவா எல்லா இடத்துக்கும் போய் சத்குரு சுவாமிகள்னு சொல்லக்கூடியவர் போய் அகில இந்தியா போகிற போய் அங்கங்கே இருக்கின்ற பஜனைகள் எல்லாம் எடுத்துட்டு கலெக்ட் பண்ணி ஒரு கலெக்டிவாக நமக்கு ஒரு சிலபஸ் கொடுத்துருக்கா. அதை ஞாபகப்படுத்துகிற மாதிரி இருந்தது உங்கள் பஜனை. நீங்கள் பாடின பஜனை ப்ரொனவுன்சியேஷன் ரொம்ப நன்னாகவே இருந்தது. யூனிஃபார்மாக பாடினேள் ரொம்பவும் நன்னாக இருந்தது. அவள் சொன்ன மாதிரி பக்கவாத்தியம் பக்காவாத்தியமாக இருந்தது என்பதாக சொல்லி உங்களுக்கு எங்களுடைய வாழ்த்துக்களை தெரிவித்துக் கொள்கிறோம். ராதே கிருஷ்ணா. ப்ரெசன்டேஷன் நல்லா இருந்தாலும் செலெக்ஷன் ஆஃப் ராகாஸ் இருக்குது. அது வந்து மேடையில் பாடுற போது சகானாலாம் நல்லா இருக்கும், பட்டு ப்ரெசன்டேஷனுங்கிறது சரி வராது. கொஞ்சம் நல்ல ராகங்களை செலக்ட் பண்ணியிருக்கலாம். தபேலா வாசிச்சவர் ரொம்ப அனுபவிச்சு வாசிக்கிறார். அவர் கண்ணை மூடிண்டு அவரே நல்லா வாசிக்கிறார். ரொம்ப நல்லா இருந்தது. ஹார்மோனிக்காரர் நல்லா இருந்தது. ஆல் தி பெஸ்ட். பஜன் சாம்ராட் சீசன் 3 இன் ஆடிஷன்ஸ் பெங்களூர், சென்னை, கோயம்புத்தூர், திருச்சி, கொச்சின், ஹம்பி, உடுப்பி, ஹூப்ளி, மும்பை மற்றும் யுஏஇயில் வெகு சிறப்பாக இதுவரை நடந்து முடிந்திருக்கிறது. இந்த நிலையில் நம் பஜன் சாம்ராட் சீசன் 3 இன் பயணத்தில் பல வித்தியாசமான பஜன் டீம்களின் வெரைட்டியான பஜன் பெர்ஃபார்மன்ஸை பார்க்க முடிந்தது என்றாலும் சில வினோதமான அனுபவங்களையும் எங்களுக்கு சந்திக்க நேர்ந்தது. கொச்சின் ஆடிஷன்ஸின் ஜட்ஜஸ் ஸ்ரீ கோவை நடராஜ பாகவதர் மற்றும் ஸ்ரீ பரசுராம பாகவதர் தேர்வான டீம்களை அறிவித்ததற்கு பின்னர் அங்கே கூச்சலும் குழப்பமும் தொடர்ந்தது. சில பஜன் டீம்ஸின் போட்டியாளர்கள் மேலும் மேலும் சர்ச்சையை கிளப்பி நிகழ்ச்சியை நடத்த விடாமல் தடுத்து நிறுத்த முயன்றனர். பஜன் சாம்ராட் என்ற நிகழ்ச்சி ஸ்ரீ சங்கரா டிவியின் பிரதான நிகழ்ச்சி. பஜனை கல்ச்சர் அகில இந்தியாவில் மட்டுமல்ல உலக அரங்கில் கொண்டு சேர்க்க வேண்டும் என்ற உன்னதமான நோக்கத்துடன் தான் பஜன் சாம்ராட் தொடங்கப்பட்டது.
கொச்சின் ஆடிஷன்ஸில் நடந்த குழப்பத்தினால் ஆடிஷனின் பொழுது அங்கே எந்த ஒரு டீமும் தேர்வு செய்யப்படவில்லை. கொச்சின் ஜோன் பஜன் டீம்களின் வேண்டுகோளை கருத்தில் கொண்டு ஒரு தேர்ட் ஜட் நம் ஸ்டுடியோவில் இந்த என்ட்ரி ஜோன் பெர்ஃபார்மன்ஸை மீண்டும் மதிப்பிட்டு போட்டியின் அடுத்த நிலைக்கு செல்ல தகுதியான டீம்களை தேர்வு செய்ய உள்ளார். இன்னல்கள் இல்லாமல் இலக்கை அடைவதில் இன்பம் இல்லை. பஜன் சாம்ராட்டின் பயணம் இன்னும் உத்வேகத்துடன் தொடரும். நிரஞ்சனி பஜன்ஸ் வந்து ஒரு அழகான பெர்ஃபார்மன்ஸ் நமக்காக கொடுத்துருக்காங்க. அவங்களுடைய பெர்ஃபார்மன்ஸை தொடர்ந்து இங்கே வந்து பெர்ஃபார்ம் பண்ண போகிற பஜன் மண்டலி யாரும் தெரிஞ்சுக்கணும்னா நீங்கள் ஒரு குட்டி பிரேக் போய் ஆகணும். இது உங்கள் பஜன் சம்ரான் சீசன் 3 பவர்ட் பை சங்கர யாத்ரா. ನನಗನ್ಸೋದು ನೀವು ಶ್ರುತಿ ಬಾಕ್ಸ್ ಇಟ್ಕೊಳ್ಳೇಬೇಕು. ಸ್ವಲ್ಪ ನಾಮಾವಳಿಗೆ ಕೂಡ ಹೆಚ್ಚಿನ ಆದ್ಯತೆ ಇದೆ. ಮೃತ್ಯುಂಜಯ ಮುಪ್ಪರ ಹರ ಮಹದೇವ ದೇವಾರ್ಗಳ ಕಾವ ಸುತ್ಯಾದಿ ಜದಿತಿ ಜತ ದೀವನ ದಾವ. ಓಪನ್ ವಾಯ್ಸ್ ಬೇಕು ಎಲ್ಲ ಸರಿ, ಬಟ್ ಶ್ರುತಿ ಇಟ್ಕೋಬೇಕು, ಯಾಕೆಂದ್ರೆ ನಾವು ಅಷ್ಟು ಪರ್ಫೆಕ್ಟ್ ಇಲ್ಲ. வெல்கம் பேக் டு த ஷோ. இது உங்கள் பஜன் சம்ரான் சீசன் 3 பவர்ட் பை சங்கர யாத்ரா. இப்போ நமக்காக வந்து பெர்ஃபார்ம் பண்ண போற பஜன் மண்டலி யாருன்னு பார்த்தீங்கன்னா ஸ்ரீஹரி பஜன் மண்டலி. அவங்களுடைய பெர்ஃபார்மன்ஸ் எப்படி இருக்குன்னு பார்க்கலாம். ಗಂಗಾ
ಷಣ್ಮುಖ ಗಣ ಪರತಾತ ತ್ರೈಲೋಕ್ಯ ತಾತ ಲಿಂಗಾಭಯತಾರಕ ಹರ ನಿರ್ಭೀತ ಭುವನಾದಿನಾಥ ಭುವನಾದಿನಾಥ ತುಂಗ ಮಹಿಮನಿ ಸಂಗ ಹರಿಯ ದ್ವಿತೀಯಂಗಡ ಮರುಶೂಲಂಗಡ ಪಿಡಿದಿ ತುಂಗ ಮಹಿಮನಿ ಸಂಗ ಹರಿಯ ದ್ವಿತೀಯಂಗಡ ಮರುಶೂಲಂಗಡ ಪಿಡಿದಿ ಶಿವನೇ ಶಿವನೇ ನಾ ನಿನ್ನ ಸೇವಕನಯ್ಯ ಶಿವನೇ ನಾ ನಿನ್ನ ಸೇವಕನಯ್ಯ ಪಂಚಾನನ ಪನ್ನಗ ಭೂಷಣ ಭೀಮ ಭುವನ ವಿರಾಮ ಸಂಚಿಂತನ ಮಾಡುವ ಸಂತತ ನೇಮ ಶ್ರೀರಾಮನಾಮ ಶ್ರೀರಾಮನಾಮ ಪಂಚಶರಾರಿ ವಿರಿಂಚಿ ಕುವರ ನಿಶ್ಚಿಂಚನ ರೊಡೆಯನೆ ಮಂಚ ಪದಾರ್ಥ ಪಂಚಶರಾರಿ ವಿರಿಂಚಿ ಕುವರ ನಿಶ್ಚಿಂಚನ ರೊಡೆಯನೆ ಮಂಚ ಪದಾರ್ಥ ಶಿವನೇ ಶಿವನೇ ನಾ ನಿನ್ನ ಸೇವಕನಯ್ಯ ಶಿವನೇ ನಾ ನಿನ್ನ ಸೇವಕನಯ್ಯ ಸ್ಫಟಿಕಾಭಕ ಪಾಲಿಕಾಮಿತ ಫಲದ ಫಲ್ಗುಣ ಸಕಶೀದ ವಿಠಲ ಜಯ ಮಿತ್ರ ಪವಿತ್ರ ವಿರದ ಚರ್ಮಾಂಬರನಾದ ಚರ್ಮಾಂಬರನಾದ ಕುಟಿಲ ರಹಿತ ದುರ್ಜಟಿ ವೃಷಭಧ್ವಜ ನಿಟಿಲ ನಯನ ಸಂಕಟವ ನಿವಾರಿಸು ಕುಟಿಲ ರಹಿತ ದುರ್ಜಟಿ ವೃಷಭಧ್ವಜ ನಿಟಿಲ ನಯನ ಸಂಕಟವ ನಿವಾರಿಸು ಶಿವನೇ ಶಿವನೇ ನಾ ನಿನ್ನ ಸೇವಕನಯ್ಯ ಶಿವನೇ ನಾ ನಿನ್ನ ಸೇವಕನಯ್ಯ ದುರ್ಮನ ಬಿಡಿಸಯ್ಯ ದುರ್ಮನ ಬಿಡಿಸಯ್ಯ ಶಿವನೇ ಶಿವನೇ ನಾ ನಿನ್ನ ಸೇವಕನಯ್ಯ ಶಿವನೇ ನಾ ನಿನ್ನ ಸೇವಕನಯ್ಯ ಭವಮೋಚಕ ಭಾಗವತ ಶಾಸ್ತ್ರವನಿ ಅವನೀಶಗೆ ಪೇಳ್ದವನೀನಲ್ಲವೇ ಭವಮೋಚಕ ಭಾಗವತ ಶಾಸ್ತ್ರವನಿ ಅವನೀಶಗೆ ಪೇಳ್ದವನೀನಲ್ಲವೇ ಶಿವನೇ ಶಿವನೇ ನಾ ನಿನ್ನ ಸೇವಕನಯ್ಯ ಶಿವನೇ ನಾ ನಿನ್ನ ಸೇವಕನಯ್ಯ ನಾ ನಿನ್ನ ಸೇವಕನಯ್ಯ ಎಷ್ಟು ಅದ್ಭುತವಾಗಿ ಹಾಡಿದ್ರೆ ಏನು ಬ್ರೈಟ್ ಆಗಿ ಆ ವಾಯ್ಸ್ ಯಾವತ್ತ ಹಂಗೆ ಬ್ರೈಟ್ ಬರಬೇಕು ಓಪನ್ ವಾಯ್ಸಲ್ಲಿ ಏನು ನಿಮ್ಗೆ ಯಾರನ್ನ ಕೇರೇ ಇಲ್ಲ ಅಂತ ಹೇಳೋ ರೀತಿಯಲ್ಲಿ ಹಾಡಿದಿರಿ ನೀವು ಅಂದರೆ ಅಹಂಕಾರ ಅಲ್ಲ ಹೇಳಿದ್ದು ನಾನು ಆ ಆತ್ಮವಿಶ್ವಾಸ ಅದರಲ್ಲಿ ಹಾಡಿದ್ರೆ ವೆರಿ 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 ಇಂಪಾರ್ಟೆಂಟು ಮತ್ತು ನೀವು ಏನು ಹಾಡ್ತೀರಿ ಅದನ್ನು ಅನುಭವಿಸ್ಕೊಂಡು ಖುಷಿಯಲ್ಲಿ ಹಾಡಿದ್ದೀರಿ ನಿಮ್ಮ ಸೆಲೆಕ್ಷನ್ ಭಾಳ ಇಷ್ಟ ಆಯ್ತು ನನಗೆ ಶಿವನೇ ನಾನಿನ್ನ ಸೇವಕನಯ್ಯ ಹಿಂದೋಳರಾಗದ ಆ ರಚನೆ ಆ್ಯಂಡ್ ಭಾಳ ನಿಮ್ಮೆಲ್ಲರ ವಾಯ್ಸ್ ಒಂಥರ ಮ್ಯಾಚ್ ಮಾಡಿಕೊಂಡು ಮ್ಯಾಚ್ ಆಗಿತ್ತು ಸಿಂಕ್ರನೈಸೇಷನ್ ಎಲ್ಲ ಚೆನ್ನಾಗಿತ್ತು ನನಗನ್ಸೋದು ನೀವು ಶ್ರುತಿ ಬಾಕ್ಸ್ ಇಟ್ಕೊಳ್ಳಲೇಬೇಕು ಆಯಿತಾ ಸರಿ ನೆಕ್ಸ್ಟ್ ಟೈಮ್ ನೀವು ಹಾಡುವಾಗ ಶ್ರುತಿ ಬಾಕ್ಸ್ ನಿಮ್ಮ ಕೈಯಲ್ಲಿ ಇರಬೇಕು ಸರಿ ಸರ್ ಯಾಕೆ ನಿಮಗೆ ಅನುಕೂಲ ಆಗುವಂಥ ಒಂದು ಪಿಚ್ ಇಟ್ಕೊಂಡು ನೀವು ಅದನ್ನು ಶ್ರುತಿ ಬಾಕ್ಸ್ ಇಟ್ಕೊಂಡು ಹಾಡಿದರೆ ಇನ್ನಷ್ಟು ನಿಮಗೆ ಯಾವ ರೀತಿಯಲ್ಲಿ ಹಾಡ್ಬೋದು ಅಂದರೆ ನಿಮ್ಮ ವಾಯ್ಸ್ ಇನ್ನೂ ಚೆನ್ನಾಗಿ ಕೇಳುತ್ತೆ ಆಗ ನಿಮಗೆ ಕನ್ವೀನಿಯಂಟ್ ಆದ ಪಿಚ್ ಒಂದೊಂದು ಹಾಡಿ ಕೆಲಸಲ್ಲಿ ಒಂದೊಂದು ಪಿಚ್ ಚೇಂಜ್ ಮಾಡಬೇಕಾಗತ್ತೆ ಕೆಲಸಲ್ಲಿ ಅದೇ ಪಿಚ್ಚಲ್ಲಿ ಇರುತ್ತೆ ಅಂತೂ ಶ್ರುತಿ ಬಾಕ್ಸ್ ಈಸ್ ಎ ಮಸ್ಟ್ ಓಕೆ ಅದನ್ನು ನೀವು ಮಾಡಿ ಭಜನ್ ಸಾಮ್ರಾಟ್ ಸೀಸನ್ 3 ನೀವು ಹಾಡುವಾಗ ಸ್ವಲ್ಪ ನಾಮಾವಳಿಗೆ ಕೂಡ ಹೆಚ್ಚಿನ ಆದ್ಯತೆ ಇದೆ ಅದಕ್ಕೋಸ್ಕರ ನೀವು ನಾಮಾವಳಿನ ಪ್ರಾಕ್ಟೀಸ್ ಮಾಡಿ ನಿಮಗೆಲ್ಲ ಮಾಡ್ಬೋದು ಆರಾಮ್ಸೆ ಮಾಡಿ ಮಾಡಿ ಅದಂದರೆ ಭಗವಂತನ ಲೀನ ಆಗುವಂಥ ಒಂದು ಸನ್ನಿವೇಶಕ್ಕವರೆಗೆ ಹೋಗಬೇಕು ನೀವು ಒಳ್ಳೆಯದಾಗಲಿ ಗಾಡ್ ಬ್ಲೆಸ್ ಯು ತುಂಬ ಚೆನ್ನಾಗಿ ಹಾಡಿದ್ದೀರಮ್ಮ ಭಜನೆನ ಒಂಥರ ಓಪನ್ ವಾಯ್ಸಲ್ಲಿ ಹಾಡಿದ್ದೀರ ತುಂಬ ಚೆನ್ನಾಗಿ ಹಾಡಿದ್ದೀರ ಕೋಆರ್ಡಿನೇಷನ್ ಚೆನ್ನಾಗಿದೆ
ನೀವು ಒಟ್ಟಿಗೆ ಹಾಡುವಾಗ ಎಲ್ಲೂ ಯಾರದು ಬೇರೆ ಇನ್ನೊಂದು ಕಂಠ ಕೇಳ್ತು ಅನ್ನುವಂಥದ್ದು ಏನಿಲ್ಲ. ಕೋಟೆ ಸರ್ ಏನು ಹೇಳಿದಾರೋ ಅದೆಲ್ಲ ನಾನು ಒಪ್ಕೋತೀನಿ. ಓಪನ್ ವಾಯ್ಸ್ ಬೇಕು ಎಲ್ಲ ಸರಿ, ಬಟ್ ಶ್ರುತಿ ಇಟ್ಕೋಬೇಕು. ಯಾಕೆಂದರೆ ನಾವು ಅಷ್ಟು ಪರ್ಫೆಕ್ಟ್ ಇಲ್ಲ. ಹಾಡುವಾಗ ಎಲ್ಲ ಸಾಲೂ ಎಲ್ಲನೂ ಅದೇ ಲೆವೆಲಲ್ಲಿ ಇರುತ್ತೆ ಅಂತ ಹೇಳೋಕ್ಕಲ್ಲ. ಅದೇ ಒಂದು ಶ್ರುತಿ ಆಧಾರ ಇದ್ದರೆ ಕರೆಕ್ಟಾಗಿ ಅದಕ್ಕೆ ಮ್ಯಾಚ್ ಮಾಡ್ತೀವಿ. ಆದರೆ ನೀವು ಅಭ್ಯಾಸ ಮಾಡುವಾಗಲೂ ಬಹುಶಃ ತಂಬೂರಿ ಏನು ಇಟ್ಕೊಳ್ಳೋಲ್ವೇನೋ ಅಲ್ವಾ? ಏನು ಇಟ್ಕೊಳ್ತಾ ಇಲ್ಲ ಮೇಡಮ್. ನೀವೆಲ್ಲ ಒಟ್ಟು ಸೇರ್ತೀರಾ, ಸೀದಾ ಹಾಡೋಕ್ಕೆ ಶುರು ಮಾಡಿಬಿಡ್ತೀರಾ. ತಾಳ ಇಟ್ಕೊಂಡ್ರೆ ಅದು ಲಯಕ್ಕಾಯ್ತಮ್ಮ, ಶ್ರುತಿಗೋಸ್ಕರ ಏನಾರ ಒಂದು ಬೇಕು. ಸೊ ಇವಾಗ ಏನಾಗೋಗುತ್ತೆ ನಿಮಗೆ, ಪ್ರಾಬ್ಲಮ್ ಒಂದೇನೆ, ಇನ್ನೇನಿಲ್ಲ. ನೀವು ಶುರು ಮಾಡಿದ್ಮೇಲೆ ಅದೇ ಶ್ರುತಿಲೇ ಹಾಡ್ತೀರಾ, ಆದರೆ ಬೇರೆ ಬೇರೆ ಹಾಡಿಗೆ ಬೇರೆ ಬೇರೆ ಶ್ರುತಿ ಇಡಬೇಕಾಗತ್ತೆ. ಯಾವುದರಲ್ಲಿ ಹೆಚ್ಚು ಮೇಲಿನ ಸಂಚಾರಗಳು ಇರೋದಿಲ್ವೋ, ಮೇಲಿನ ಸ್ವರಗಳದ್ದು, ಅದಕ್ಕೆ ಸ್ವಲ್ಪ ಶ್ರುತಿ ಜಾಸ್ತಿ ಇಟ್ಕೊಂಡ್ರೆ ಅಟ್ರಾಕ್ಟಿವ್ ಆಗಿ ಕೇಳುತ್ತೆ, ಇಲ್ಲಾಂದರೆ ತುಂಬ ತಗ್ಗಾಗಿ ಕೇಳ್ತಾ ಇರುತ್ತೆ. ಬಟ್ ನಮಗೆ ಅದನ್ನು ಬೈ ಅವರ್ ಸೆಲ್ಸ್ ನಮಗೆ ಅದನ್ನು ತೊಗೊಳೋಕೆ ಗೊತ್ತಾಗಲ್ಲ. ಎಷ್ಟು ಹೈ ತೊಗೋಬೇಕು, ತುಂಬ ಹೈ ಹೊಟ್ಟೋದ್ರೆ ಕೀರ್ಲೆ ಕಂಟಾಗಿ ಹೋಗುತ್ತೆ ಆಮಿಂದ. ಆ ಭಯ ಇರುತ್ತೆ, ಅದೇ ನೀವು ಶ್ರುತಿ ಇಟ್ಕೊಂಡ್ರೆ ಕರೆಕ್ಟಾಗಿ ಮ್ಯಾಚ್ ಮಾಡ್ಕೋಬೋದು. ನೀವು ಇವತ್ತಿಂದನೇ ಅದನ್ನು ಶುರು ಮಾಡಿ. ಸರಿ ಮೇಡಮ್. ಭಜನ್ ಸಾಮ್ರಾಟ್ ಸೀಸನ್ 3ನಲ್ಲಿ ಚೆನ್ನಾಗಿ ಹಾಡಿದ್ದೀರಾ, ವೆರಿ ಗುಡ್ ವರ್ಕ್. ಥ್ಯಾಂಕ್ ಯು. ಥ್ಯಾಂಕ್ ಯು. ஸ்ரீஹரி பஜன் மண்டலி வந்து ஒரு அழகான பர்ஃபார்மன்ஸ் நமக்காக கொடுத்துருக்காங்க. இவங்களுடைய பர்ஃபார்மன்ஸை தொடர்ந்து இங்கே அதை விட ஒரு சூப்பரான பஜன் டீம் வந்து பர்ஃபார்ம் பண்ண போகிறாங்க. அவங்க யார் அப்படின்னு தெரிஞ்சுக்கணும்னு நீங்கள் ஒரு குட்டி பிரேக் போயிட்டு வரணும். இது உங்கள் பஜன் சம்ராந்தி சந்திரி, பவர்ட் பை சங்கர யாத்ரா. ಕೋಆರ್ಡಿನೇಷನ್ ಚೆನ್ನಾಗಿತ್ತು, ಶ್ರುತಿ ಬೇಕೇ ಬೇಕು. ಸತಿಯರ ರಥಗಳ ಕೆಡಿಸಿದ ರಾಮ ತ್ರಿಪುರರ ಸಲಹುದಕ್ಕೆ ನೀವಿನ್ನಷ್ಟು ಸ್ವಲ್ಪ ನಾಮಾವಳಿ ಸೇರಿಸ್ಕೊಳ್ಬೇಕು, ಶ್ರುತಿ ಬಾಕ್ಸ್ ಇಟ್ಕೊಳ್ಳಬೇಕಲ್ಲ. வெல்கம் பேக் டு த ஷோ. இது உங்கள் பஜன் சம்ராந்தி சீசன் 3 பவர்ட் பை சங்கர யாத்ரா. இப்போ நமக்காக வந்து பெர்ஃபார்ம் பண்ண போற பஜன் மண்டலி பெர்ஃபார்மன்ஸ் எப்படி இருக்குன்னு பார்க்கலாம். ಭಜನ್ ಸಾಮ್ರಾಟ್ ಸೀಸನ್ 3 ಆಡಿಷನ್ಸ್ ಮೈಸೂರಿನ ಅವಧೂತ ದತ್ತಪೀಠಂನಲ್ಲಿ ನಡೀತಾ ಇದೆ. ಇವತ್ತಿನ ದಿನ ಇಲ್ಲಿ ಪರ್ಫಾರ್ಮೆನ್ಸ್ ಕೊಡಬೇಕು ಅಂತ ಬಂದಿದ್ದಾರೆ ಶ್ರೀ ಸುರಭಿ ಗಾನ ಸಂಘದವರು. ಬನ್ನಿ ಇವ್ರನ್ನ ಮಾತಾಡ್ಸೋಣ. ಆಶಾ ಶ್ರೀನಿವಾಸ್ ಅವರೇ ನಮಸ್ಕಾರ. ನಮಸ್ಕಾರ ಮೇಡಮ್. ಹೇಗೆ ಪ್ರಿಪೇರ್ ಮಾಡಿಕೊಂಡು ಕರ್ಕೊಂಡು ಬಂದಿರಾ ನಿಮ್ಮ ಟೀಮ್ನ? ಸಾಧ್ಯವಾದ ಮಟ್ಟಿಗೆ ಬಹುಮಾನವನ್ನು ಗೆಲ್ಲೋ ಮಟ್ಟಕ್ಕೆ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದೀವಿ. ಹೇಗೆ ಗೊತ್ತಾಯಿತು ಭಜನ್ ಸಾಮ್ರಾಟ್ ಸೀಸನ್ 3 ಬಗ್ಗೆ? ಮೇಡಮ್, ನಂಜನಗೂಡಿನಲ್ಲಿರುವಂಥ ಇದು ಶಂಕರ್ ಮಠದ ಶ್ರೀಕಂಠ್ ದೀಕ್ಷಿತ್ರವರು ತಿಳಿಸಿದ್ದರು, ಹಾಗಾಗಿ ಬಂದಿದ್ದೀವಿ. ನೀವು ಈ ಮುಂಚೆ ಭಜನ್ ಸಾಮ್ರಾಟ್ ಸೀಸನ್ 1 ಮತ್ತು 2 ಭಾಗವಹಿಸಿದ್ರಾ? ಇಲ್ಲ ಮೇಡಮ್, ಇದೇ ಫಸ್ಟ್ ನಾವು ಬರ್ತಾ ಇರೋದು. ಓಕೆ, ನಿಮ್ಮ ಟೀಮಿಗೆ ಆಲ್ ದ ವೆರಿ ಬೆಸ್ಟ್. ಥ್ಯಾಂಕ್ ಯು ಮ್ಯಾಮ್. ಭಯವಿಲ್ಲ ಮನಕ್ಕೆ ಮೂರು ಲೋಕಕ್ಕೆ ಕಾರಣ ಕರ್ತ ನಾರಾಯಣ ಜಗಕ್ಕೆ ನಾರಾಯಣ ಜಗಕ್ಕೆ ರಾಮ ನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ ಮೂರು ಲೋಕಕ್ಕೆ ಕಾರಣ ಕರ್ತ ನಾರಾಯಣ ಜಗಕ್ಕೆ ನಾರಾಯಣ ಜಗಕ್ಕೆ ಮತ್ಸಾವತಾರವ ತಾಳಿದ ರಾಮ ವೇದವ ತರುವುದಕ್ಕೆ ಬೆಟ್ಟವ ಬೆನ್ನಲ್ಲಿ ಪೊತ್ತಿದ ರಾಮ ಕೂರ್ಮಾವತಾರಕ್ಕೆ ರಾಮ ನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ ಮೂರು ಲೋಕಕ್ಕೆ ಕಾರಣ ಕರ್ತ ನಾರಾಯಣ ಜಗಕ್ಕೆ ನಾರಾಯಣ ಜಗಕ್ಕೆ ಭೂಮಿಯ ಪೊತ್ತು ನೀರೊಳು ಮುಳುಗಿದ ವರಾವತಾರಕ್ಕೆ ಕರುಳನ ಬಗೆದು ಮಾಲೆಯ ಧರಿಸಿದ ಪ್ರಹ್ಲಾದ ಸಲಹುದಕ್ಕೆ ರಾಮ ನಾಮವೆಂಬ ನಾಮ
ಕೆ ಭೂಮಿಯ ದಾನವ ಬೇಡಿದ ರಾಮ ವಾನ ತಾರಕ್ಕೆ ತಾಳಿಯ ಶಿರವನು ಅಳಿದನು ರಾಮ ಭಾರ್ಗಾವತಾರಕ್ಕೆ ರಾಮ ನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ ನಾರಾಯಣ ಜಗಕ್ಕೆ ವನವಾಸವನು ಮಾಡಿದ ರಾಮ ಜನಕನ ವಾಕ್ಯಕ್ಕೆ ಮಾವ ಕಂಸನ ಕೊಂದನು ಕೃಷ್ಣ ತಾಯಿಯ ಬಿಡಿಸಲಿಕ್ಕೆ ರಾಮ ನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ ನಾರಾಯಣ ಜಗಕ್ಕೆ ಸತಿಯರ ರಥಗಳ ಕೆಡಿಸಿದ ರಾಮ ತ್ರಿಪುರರ ಸಲಹುದಕ್ಕೆ ವಾಹನ ಬಿಟ್ಟು ತುರಗವನೇರಿದ ಕಲ್ಕ್ಯಾವತಾರಕ್ಕೆ ರಾಮ ನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ ನಾರಾಯಣ ಜಗಕ್ಕೆ ಶ್ಯಾಮಲ ವರ್ಣವ ತಾಳಿದ ರಾಮ ಸಾಮರ್ಥ್ಯನು ಜಗಕ್ಕೆ ಸ್ವಾಮಿ ಶ್ರೀ ಪುರಂದರ ವಿಠಲನು ರಮ ಗೋವಿಂದನು ಜಗಕ್ಕೆ ರಾಮ ನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕ್ಕೆ ಮೂರು ಲೋಕಕ್ಕೆ ಕಾರಣಕರ್ತ ನಾರಾಯಣ ಜಗಕ್ಕೆ ನಾರಾಯಣ ಜಗಕ್ಕೆ ನಾರಾಯಣ ಜಗಕ್ಕೆ ನಾರಾಯಣ ಜಗಕ್ಕೆ ಚೆನ್ನಾಗಿ ಹಾಡಿದಿರಿ. ಥ್ಯಾಂಕ್ ಯು. ಕೇಳೋದು ಕೆಂಪಾಗಿತ್ತು, ಹಿತವಾಗಿತ್ತು, ಸರಳ ಸುಂದರ. ಸರಳ ಭಜನ್, ಸುಂದರವಾದ ಅನುಭವ. ರಾಮನಾಮ ಅಂತ ತೆಗೆದುಕೊಂಡು ಪುರಂದರಾಸರ ಅದ್ಭುತ ರಚನೆ ಅದು. ದಶಾವತಾರದ ಒಂದು ವರ್ಣನೆಯನ್ನು ಮಾಡಿದಿರಿ, ಕೇಳೋದಕ್ಕೆ ತುಂಬ ಇಂಪಾಗಿತ್ತು, ಮಧುರವಾಗಿತ್ತು. ನೀವು ಇನ್ನಷ್ಟು ಸ್ವಲ್ಪ ನಾಮಾವಳಿ ಸೇರಿಸ್ಕೊಳ್ಬೇಕು, ಯಾಕೆಂದರೆ ನನಗೇನು ಅಂಥ ಒಂದು ಮಿಸ್ಟೇಕ್ಸ್ ಏನು ಕಾಣ್ತಾ ಇಲ್ಲ. ಎಕ್ಸೆಪ್ಟ್ ಅಲ್ಲಿ ಒಂದು ಪುರಂದರ ವಿಠಲ ಕೊನೆಗೆ ಬರುವಾಗ ಎರಡನೇ ದಶಾವತಾರದ ವರ್ಣನೆ ಸ್ವಲ್ಪ ತಾಳ ಸ್ವಲ್ಪ ಅಡ್ಜಸ್ಟ್ ಆಯಿತು. ಅಡ್ಜಸ್ಟ್ಮೆಂಟ್ ಬೇಡ, ಪಕ್ಕ ಅದು ಸಾಹಿತ್ಯ ನೋಡಿ ತಾಳಕ್ಕೆ ಕರೆಕ್ಟ್ ಕೂತ್ಕೊಳಿಸಿ, ಅದನ್ನು ಸೂಕ್ಷ್ಮ ವಿಷಯಗಳನ್ನ ಗಮನಿಸಿ. ಮತ್ತು ಹೆಚ್ಚಿನ ಸಂಗೀತ ಸಾಧನೆ ಮಾಡಬೇಕು ನೀವು, ಇನ್ನಷ್ಟು ಸಂಗೀತ ಸಾಧನೆ ನಿಮ್ಮದಾಗಬೇಕು. ಸತತವಾದ ಅಭ್ಯಾಸ ಹೀಗೆ ಮುಂದುವರಲಿ. ಈಗ ಒಳ್ಳೆಯ ಉದ್ದೇಶದಿಂದ ನೀವು ಮಾಡ್ತಾ ಇದ್ದೀರಿ. ಭಜನ್ ಸಾಮ್ರಾಟ್ ಸೀಸನ್ 3 ಭಾಗವಹಿಸೋದು ನಿಜವಾಗಿ ಸಂತೋಷ ಅಂತ ಹೇಳಿದಿರಿ. ನೀವು ಭಾಗವಹಿಸಿದ್ದು ನಮಗೂ ಸಂತೋಷ ಆಗಿದೆ. ಆಮೇಲೆ ಒಂದು ನನ್ನ ಇನ್ನೊಂದು ಪಾಯಿಂಟು, ಶ್ರುತಿ ಬಾಕ್ಸ್ ಇಟ್ಕೊಳ್ಳೇಬೇಕಲ್ಲ. ಶ್ರುತಿ ಬಾಕ್ಸ್ ಇಟ್ಕೊಳ್ಳಿಲ್ಲ ನೀವು. ಶ್ರುತಿ ಬಾಕ್ಸ್ ಇಟ್ಕೊಂಡ್ರೆ ನಿಮಗೆ ನಿಮ್ಮ ಪಿಚ್ ಯಾವುದು ಕರೆಕ್ಟಾಗಿ ಗೊತ್ತಾಗುತ್ತೆ, ಅದಕ್ಕೆ ಸರಿಯಾಗಿ ತಗೊಳ್ಬೋದು. ಇಲ್ಲಾಂದರೆ ಸ್ವಲ್ಪ ಕೆಳಗಾಗ್ಬೋದು, ಮೇಲೆ ಆಗ್ಬೋದು, ಮೇಲೆ ಹೋಗೋ ಕಷ್ಟ ಆಗ್ಬೋದು, ಅಥವಾ ಕೆಳಗೆ ಹೋದಾಗ ಕೇಳಿಸೋದು ಇರ್ಬೋದು. ಇಂಥ ಸಮಸ್ಯೆ ಬರೋದಕ್ಕೆ ನೀವು ಶ್ರುತಿ ಬಾಕ್ಸ್ ಇಟ್ಕೊಂಡೇ ಅಭ್ಯಾಸ ಮಾಡಿ ಹೆಚ್ಚು. ಓಕೆ, ಶುದ್ಧವಾಗಿತ್ತು, ಒಳ್ಳೆಯದಾಗಲಿ. ಚೆನ್ನಾಗಿ ಹಾಡಿದ್ರಿ. ಇವನ್ನ ಎಷ್ಟು ಕ್ವಿಕ್ಕಾಗಿ ನಿಮಗೆ ಕಾಮೆಂಟ್ ಕೊಡ್ತೀನಿ ಗೊತ್ತಾ. ಕೋಟೆ ಸರ್ ಏನೇನು ಹೇಳಿದ್ರು, ಡಿಟ್ಟೋ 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 ಡಿಟ್ಟೋ. ವಾಯ್ಸಸ್ ಬ್ರೈಟಾಗಿತ್ತು, ಕೋಆರ್ಡಿನೇಷನ್ ಚೆನ್ನಾಗಿತ್ತು. ಶ್ರುತಿ ಬೇಕೇ ಬೇಕು, ತಂಬೂರಿ ಇಟ್ಕೊಳ್ಳಿ. ನೀವು ಇಷ್ಟೆಲ್ಲ ಗೆಟ್ ಟುಗೆದರ್ ಮಾಡುವಾಗ ಆ ತಂಬೂರಿನೂ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಅದನ್ನು ಟುಗೆದರಲ್ಲಿ ಇಟ್ಕೊಂಡು ಶ್ರುತಿ ಇಟ್ಕೊಂಡು ಚೆನ್ನಾಗಿ ಟುಗೆದರಾಗಿ ಅಭ್ಯಾಸ ಮಾಡಿಬಿಟ್ರೆ ಬೊಂಬಾಟ್ ರಿಸಲ್ಟ್ ಬಂದುಬಿಡುತ್ತೆ. ವೆರಿ ಹ್ಯಾಪಿ ದಟ್ ಯು ಹ್ಯಾವ್ ಬೀನ್ ಎ ಪಾರ್ಟ್ ಆಫ್ ಭಜನ್ ಸಾಮ್ರಾಟ್ ಸೀಸನ್ 3. ಥ್ಯಾಂಕ್ ಯು. ಭಜನ್ ಸಮ್ರಾಟ್ ಸೀಸನ್ 3 ಪವರ್ಡ್ ಬೈ ಶ್ರೀ ಶಂಕರ ಯಾತ್ರಾ ಆಡಿಷನ್ಸ್ ಮೈಸೂರಿನ ಶ್ರೀ ಅವಧೂತ ದತ್ತಪೀಠಂನಲ್ಲಿ ನಡೀತಾ ಇದೆ. ಇಲ್ಲಿ ಪರ್ಫಾರ್ಮೆನ್ಸ್ನ ಮುಗಿಸಿ ಬಂದಿದ್ದಾರೆ ಶ್ರೀ ಸುರಭಿ ಗಾನ ಸಂಘದವರು. ಬನ್ನಿ, ಇವರ ಪರ್ಫಾರ್ಮೆನ್ಸ್ ಹೇಗಿತ್ತು ಅಂತ ತಿಳ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ನಿಮ್ಮ ಪರ್ಫಾರ್ಮೆನ್ಸ್ ಇಷ್ಟ ಆಯ್ತಾ? ಇಷ್ಟ ಆಯ್ತು, ತುಂಬ ಚೆನ್ನಾಗಿ ಬಂತು.
ನಮ್ಮ ಜಡ್ಜಸ್ ಏನು ಹೇಳಿದ್ರು ರಾಜೇಶ್ವರಿ ಅವರೇ? ಜಡ್ಜಸ್ ಅವರು ಶ್ರುತಿ ಪೆಟ್ಟಿಗೆ ಇಟ್ಕೊಂಡು ಅಭ್ಯಾಸ ಮಾಡಿ ಅಂತ ಹೇಳಿದ್ದಾರೆ. ಇನ್ನೆಲ್ಲ ಚೆನ್ನಾಗಿ ಬಂದಿದೆ, ಲಯಬದ್ಧವಾಗಿ ಸ್ಪಷ್ಟವಾಗಿ ಎಲ್ಲ ನೀಟಾಗಿ ಹೇಳಿದ್ದಾರೆ, ಹೇಳಿದ್ದೀವಿ ಅಂತ ಹೇಳಿದ್ದಾರೆ. ಓಕೆ, ಕಾಂಪ್ಲಿಮೆಂಟ್ಸ್ ಏನೇನು ಕೊಟ್ಟಿದ್ದಾರೆ, ರಿಮಾರ್ಕ್ಸ್ ಏನೇನು ಕೊಟ್ಟರು? ತುಂಬ ಚೆನ್ನಾಗಿ ಬಂತು ಅಂತ ಹೇಳಿದ್ದಾರೆ, ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಓಕೆ, ನಿಮ್ಮೆಲ್ಲರಿಗೂ ಈ ಒಂದು ಆಡಿಷನ್ ಸುತ್ತನ್ನು ಮುಗಿಸಿ ಮುಂದಿನ ಹಂತಕ್ಕೆ ತಲುಪ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆಯಾ? ಹಾಂ ಇದೆ, ತುಂಬ ಕಾನ್ಫಿಡೆನ್ಸ್ ಇದೆ. ಓಕೆ, ಆಲ್ ದ ವೆರಿ ಬೆಸ್ಟ್. ಥ್ಯಾಂಕ್ ಯು. ಥ್ಯಾಂಕ್ ಯು. இவர்களை தொடர்ந்து இங்கே வந்து பெர்ஃபார்ம் பண்ண போகிற டீம் யாரும் நீங்கள் தெரிஞ்சுக்கணும்னா நீங்கள் ஒரு குட்டி பிரேக் போய் ஆகணும். இது உங்கள் பஜன் சம்ரான் சீசன் 3 பவர்ட் பை சங்கர யாத்ரா. ಚೆನ್ನಾಗಿ ಮದುವೆ ಏನಾಗೋಯ್ತು, ಭಯ ಆಗೋಯ್ತು? ನೀವು ಇನ್ನಷ್ಟು ಸಾಧನೆ ಮಾಡಿ ಯಶಸ್ಸು ಮುಂದೆ ಖಂಡಿತ ನಿಮ್ಮದಾಗತ್ತೆ. வெல்கம் பேக் டு த ஷோ. இது உங்கள் பஜன் சம்ரான் சீசன் 3 பவர்ட் பை சங்கர யாத்ரா. இப்போ நமக்காக வந்து பெர்ஃபார்ம் பண்ண போகிற பஜன் டீம் யாருன்னு பார்த்தீங்கன்னா சிவசக்தி பஜன் மண்டலி. இவங்களுடைய பெர்ஃபார்மன்ஸ் எப்படி இருக்குன்னு இதோ உங்களுக்காக. ಭಜನ್ ಸಾಮ್ರಾಟ್ ಸೀಸನ್ 3 ಪವರ್ಡ್ ಬೈ ಶ್ರೀ ಶಂಕರ ಯಾತ್ರಾವಿನ ಆಡಿಷನ್ಸ್ ನಡೀತಾ ಇದೆ ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮ ಅವಧೂತ ದತ್ತಪೀಠಂನಲ್ಲಿ. ಇಲ್ಲಿ ಪರ್ಫಾರ್ಮ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ ಶ್ರೀ ಶಿವಶಕ್ತಿ ಭಜನಾ ಮಂಡಳಿಯವರು. ಬನ್ನಿ, ಇವರ ಪ್ರಾಕ್ಟೀಸ್ ಹೇಗಿದೆ ಇದನ್ನೆಲ್ಲ ತಿಳ್ಕೊಳ್ಳೋಣ. ನಮಸ್ಕಾರ. ನಮಸ್ಕಾರ. ತಮ್ಮ ಹೆಸರುಮ್ಮ ಅಶ್ವಿನಿ. ಅಶ್ವಿನಿ ಅವರೇ, ನಿಮ್ಮ ತಂಡವನ್ನು ನೀವು ಇವತ್ತು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀರಾ, ಚೆನ್ನಾಗಿ ಪ್ರಿಪೇರ್ ಮಾಡಿದ್ದೀರಾ? ನಮ್ಮ ಕೈಲಿ ಎಷ್ಟಾಗತ್ತಷ್ಟು ಪ್ರಿಪೇರ್ ಆಗಿದ್ದೀವಿ, ಕಾನ್ಫಿಡೆಂಟ್ ಇದೆ, ಚೆನ್ನಾಗಿ ಪ್ರಿಪೇರ್ ಆಗಿದ್ದೀವಿ, ಚೆನ್ನಾಗಿ ಹಾಡ್ತೀವಿ ಅಂತ. ಭಜನ್ ಸಾಮ್ರಾಟ್ ಸೀಸನ್ 1 ಮತ್ತು 2 ನೀವು ವೀಕ್ಷಣೆ ಮಾಡಿದ್ರಾ, ಶಂಕರ ಟಿವಿಯಲ್ಲಿ ನೋಡಿದ್ರಾ? ಹಾಂ ಹೌದು, ನೋಡಿದ್ದೆ. ನೀವು 2 ಸೀಸನಲ್ಲಿ ಅಥವಾ 1 ಸೀಸನಲ್ಲಿ ಭಾಗವಹಿಸಿದ್ರಾ? ಇಲ್ಲ ಇಲ್ಲ, ಇದೇ ಮೊದಲನೇ ಬಾರಿ ನಾವು ಭಾಗವಹಿಸ್ತಾ ಇರೋದು. ಸೊ ಸೀಸನ್ 3 ಭಾಗವಹಿಸಬೇಕು ಅಂತ ಹೇಗೆ ಗೊತ್ತಾಯಿತು? ರಾಣಿ ಅಂಟಿ ಅಂತ ಇದ್ದಾರೆ ಅವರು, ಇದು ಟೀಮ್ ಮೆಂಬರು. ಸೊ ಅವ್ರ ಕಡೆಯಿಂದ ನಮ್ಗೆ ಗೊತ್ತಾಯಿತು. ಓಕೆ, ಎಷ್ಟು ದಿನದಿಂದ ನೀವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಾ? ಸುಮಾರು ಒಂದು ತಿಂಗಳಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ. ನಿಮ್ಮ ಟೀಮ್ ಎಲ್ಲ ಕಾನ್ಫಿಡೆಂಟ್ ಆಗಿ ಪ್ರಿಪೇರ್ ಆಗಿದ್ದಾರೆ? ಆಫ್ ಕೋರ್ಸ್, ಹೌದು. ಓಕೆ, ಎಲ್ಲರಿಗೂ ಆಲ್ ದ ವೆರಿ ಬೆಸ್ಟ್. ಥ್ಯಾಂಕ್ ಯು. ಜೈ ಗಣರಾಯ ಶ್ರೀ ಗಣರಾಯ ಮಂಗಳ ಮೂರ್ತಿ ಮೋರೆಯ. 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 ಜೈ ಗಣರಾಯ ಶ್ರೀ ಗಣರಾಯ ಮಂಗಳ ಮೂರ್ತಿ ಮೋರೆಯ.
ಚೆನ್ನಾಗಿ ಹಾಡ್ತಿದ್ರಿ, ಮಧ್ಯೆ ಏನಾಗೋಯ್ತು, ಭಯ ಆಗೋಯ್ತಾ? ಸ್ವಲ್ಪ ನರ್ವಸ್ ಆಯಿತು ಮೇಡಮ್. ಸ್ವಲ್ಪ ನರ್ವಸ್ ಆಗೋಯ್ತಾ? ನೋಡು ಪುಟ್ಟ, ವಾಯ್ಸ್ ಚೆನ್ನಾಗಿದೆ. ನಾ ಫ್ರ್ಯಾಂಕ್ ಆಗಿ ಹೇಳ್ತಿದ್ದೀನಿ, ಸುಮ್ಮನೆ ಯಾರನ್ನು ಮೇಲೇರಿಸೋಕ್ಕೋಸ್ಕರ ಹೇಳಲ್ಲ. ವಾಯ್ಸ್ ನಿಜವಾಗ್ಲೂ ಚೆನ್ನಾಗಿದೆ, ಗ್ರೂಪ್ ಕೋಆರ್ಡಿನೇಷನ್ ಕೂಡ ಚೆನ್ನಾಗಿದೆ. ಆದರೆ ನೀನೇ ಲೀಡ್ ಮಾಡುವಾಗ ನೀನೇ ಹೆದರ್ಕೊಂಡು ಹೆದರ್ಕೊಂಡು ಹಾಡಿಬಿಟ್ರೆ ಮಿಕ್ಕವ್ರಿಗೆ ಧೈರ್ಯ ಎಲ್ಲಿಂದ ಬರಬೇಕು ಅಲ್ವಾ? ಇಡೀ ಗುಂಪಿನ ಜವಾಬ್ದಾರಿ ನಿನ್ನ ಭುಜದ ಮೇಲಿರುವಾಗ. ಬಟ್ ಚೆನ್ನಾಗಿ ಹಾಡಿದೆ, ಪ್ರಯತ್ನ ಮಾಡಿದೆ, ಅಂದರೆ ಆ ನರ್ವಸ್ನೆಸ್ಸಲ್ಲೂ ಪ್ರಯತ್ನ ಮಾಡಿದೆಯಲ್ಲ, ಅದನ್ನಂತೂ ಮೆಚ್ಕೋತೀನಿ. ಏನಾಗ್ಬಿಡುತ್ತೆ, ಈ ಭಜನ್ ಸಾಮ್ರಾಟ್ ಸೀಸನ್ 3ಗೆ ಬರಬೇಕು ಬರಬೇಕು ಅಂತ ಪ್ರೆಷರ್ ನೀವೇ ಬಿಲ್ಡಪ್ ಮಾಡ್ಕೊಂಡ್ಬಿಡ್ತೀರಾ. ತುಂಬ ಚೆನ್ನಾಗಿ ಹಾಡ್ಬಿಡ್ಬೇಕು, ಇದಕ್ಕಿಂತ ಚೆನ್ನಾಗಿ ಇದಕ್ಕಿಂತ ಚೆನ್ನಾಗಿ ಹಾಡಬೇಕು ಅಂತ ಆ ನರ್ವಸ್ ಎನರ್ಜಿ ಏನೋ ಆಗೋಗುತ್ತೆ ವಿನಃ ನೀವು ಹಾಡೋದು ಚೆನ್ನಾಗಿದೆ. ಸ್ವಲ್ಪ ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡಿ, ಗುರುಗಳ ಜೊತೆ ಕೂತ್ಕೊಂಡ್ಬಿಟ್ಟು ಅಲ್ಲಲ್ಲಿ ಸ್ವಲ್ಪ ತಾಳ ಓಡಿಬಿಡ್ತೀರಾ ಅಥವಾ ಮುಂಚೆ ಬಂದುಬಿಡ್ತೀರಾ, ಅದನ್ನೆಲ್ಲ ಕೆಲವು ಸಲ ನರ್ವಸ್ನೆಸ್ಗೂ ಹಾಗಾಗೋದುಂಟು. ಆದರೆ ಪಾಠ ಇನ್ನೂ ಚೆನ್ನಾಗಿ ಮಾಡ್ಕೊಂಡ್ಬಿಟ್ಟು ಇನ್ನೂ ಚೆನ್ನಾಗಿ ಅಭ್ಯಾಸ ಮಾಡಿಬಿಟ್ಟು ನೆಕ್ಸ್ಟ್ ನನಗೆ ಸಿಕ್ಕುವಾಗ ಏಕ್ದಮ್ ಬೊಂಬಾಟ್ ಅನ್ನಿಸ್ಕೋಬೇಕು ನನ್ನ ಕೈನಲ್ಲಿ. ಓಕೆ ಓಕೆ ಮ್ಯಾಮ್, ವೆರಿ ಗುಡ್ ವೆರಿ ಗುಡ್. ಪ್ಲೀಸ್ ಪ್ಲೀಸ್ ಕೀಪ್ ಅಪ್ ದ ಸ್ಪಿರಿಟ್, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಆಲ್ ದ ಬೆಸ್ಟ್. ಭಕ್ತಿಯ ಮಾರ್ಗದಲ್ಲಿ ಇದ್ದೀರಿ, ಮುಂದೆ ನೀವು ತುಂಬ ನೀವು ಸಾಧನೆ ಮಾಡಿಕೊಂಡು ಚೆನ್ನಾಗಿ ನೀವು ಅದ್ಭುತವಾಗಿ ಮುಂದೆ ಬರ್ತೀರೋ ನಂಬಿಕೆ ನಮಗಿದೆ. ನಿಮ್ಮೆಲ್ಲರ ವಾಯ್ಸು ಚೆನ್ನಾಗಿದೆ, ಸೊಗಸಾಗಿದೆ, ಕೇಳೋದಕ್ಕೆ ಸಂತೋಷ ಆಗುತ್ತೆ. ನೀವು ಇನ್ನಷ್ಟು ಸಾಧನೆ ಮಾಡಿ ಯಶಸ್ಸು ಮುಂದೆ ಖಂಡಿತ ನಿಮ್ಮದಾಗತ್ತೆ. ದೇವರು ಒಳ್ಳೇದು ಮಾಡಲಿ. ನಿಮ್ಮ ಇಡೀ ತಂಡಕ್ಕೆ ನಮ್ಮ ಅಭಿನಂದನೆಗಳು, ವಂದನೆಗಳು, ಶುಭಾಶಯಗಳು. ಮತ್ತೊಮ್ಮೆ ನಮಸ್ಕಾರ. ಸಂಗೀತ ಸಾಧನೆ ನಿರಂತರವಾಗಿ ಸಾಗ್ತಾ ಇರಲಿ. ಭಜನ್ ಸಾಮ್ರಾಟ್ ಸೀಸನ್ 3 ಪವರ್ಡ್ ಬೈ ಶ್ರೀ ಶಂಕರ ಯಾತ್ರಾ ಆಡಿಷನ್ಸ್ನಲ್ಲಿ ಈಗಷ್ಟೇ ಪರ್ಫಾರ್ಮೆನ್ಸ್ನ ಮುಗಿಸಿ ಬಂದಿದ್ದಾರೆ ಶ್ರೀ ಶಿವಶಕ್ತಿ ಭಜನಾ ಮಂಡಳಿಯವರು. ಬನ್ನಿ, ಇವರು ಎಷ್ಟು ಶಕ್ತಿಯಿಂದ ಎಷ್ಟು ಚೆನ್ನಾಗಿ ಹಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ. ಅಶ್ವಿನಿ ಅವರೇ, ನಿಮ್ಮ ಟೀಮ್ ಹೇಗೆ ಪರ್ಫಾರ್ಮೆನ್ಸ್ ಮಾಡ್ತು? ಕಾನ್ಫಿಡೆಂಟ್ ಆಗಿತ್ತು, ಸ್ವಲ್ಪ ನರ್ವಸ್ ಆಯಿತು. ನಮ್ಮ ತೀರ್ಪುಗಾರರು ಅವರ ಅಭಿಪ್ರಾಯ ಏನಾಗಿತ್ತು ನಿಮ್ಮ ಟೀಮ್ ಬಗ್ಗೆ? ಅವರು ಅದೇ ಹೇಳಿದ್ದು, ಸಾಂಗ್ ತುಂಬ ಚೆನ್ನಾಗಿ ಬಂತು, ಕಾನ್ಫಿಡೆಂಟ್ ಆಗಿ ಕೋಆರ್ಡಿನೇಷನ್ನಿಂದ ಹಾಡಿದ್ರಿ ಅಂತ ಹೇಳಿದ್ರು. ಸ್ವಲ್ಪ ಇದಾಗಿರೋದ್ರಿಂದ, ಸ್ವಲ್ಪ ನೀವು ನರ್ವಸ್ನೆಸ್ ಆಗಿರೋದ್ರಿಂದ ಸ್ವಲ್ಪ ಪ್ರಾಕ್ಟೀಸ್ ಮಾಡಿದ್ರೆ, ನರ್ವಸ್ನೆಸ್ ಬಿಟ್ಟು ಹಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ನಿಮ್ಗೇನು ಅನಿಸುತ್ತೆ, ನೀವು ಈ ಒಂದು ಆಡಿಷನ್ ಸುತ್ತಿಂದ ಮುಂದಿನ ಹಂತಕ್ಕೆ ತಲುಪ್ತೀರಿ ಅಂತ ಅನಿಸುತ್ತಾ? ನಾವೆಲ್ಲರೂ ಆಪ್ಟಿಮಿಸ್ಟಿಕ್ ಆಗಿದ್ದೀವಿ, ಸ್ವಲ್ಪ ಟೆನ್ಷನ್ ಆದ್ರೂ ನಾವು ನಮ್ಮ ಬೆಸ್ಟ್ ಕೊಟ್ಟಿದ್ದೀವಿ ನಾವೆಲ್ಲರೂ, ಸೊ ಬರುತ್ತೆ ಅಂತ ಅಂದ್ಕೊಂಡಿದ್ದೀವಿ. ಅದೇ ಥರ ಇಲ್ಲಿರೋರು ಎಲ್ಲರೂ ತುಂಬ ಚೆನ್ನಾಗಿ ಹಾಡಿದ್ದಾರೆ, ಸೊ ನೋಡೋಣ. ಆಲ್ ದ ವೆರಿ ಬೆಸ್ಟ್. ಥ್ಯಾಂಕ್ ಯು. சிவசக்தி பஜன் மண்டலிஸ் வந்து ஒரு அழகான பர்ஃபார்மன்ஸ் கொடுத்து முடிச்சிட்டாங்க. அவங்களுடைய ஸ்கோர்ஸும் மற்ற பஜன் மண்டலிஸுடைய டோட்டல் ஸ்கோர்ஸும் என்ன அப்படிங்கிறத பார்க்கலாம். பஜன் சாம்ராட் சீசன் 3 நம்ம ஜட்ஜஸ் எந்த அடிப்படையில் டீம்ஸ்க்கு ஸ்கோர்ஸ் கொடுத்துருக்காங்க என்பதை பார்ப்போம். ஒவ்வொரு பஜன் மண்டலியின் பெர்ஃபார்மன்ஸை ஸ்ருதி, தாளம், பாவம், ராகம், குரல் வளம், லீட் சிங்கர்ஸ் மற்றும் வாங்கி பாடுபவர்களுக்கு இடையே உள்ள குரூப் கோஆர்டினேஷன், பக்கவாத்திய கலைஞர்களுடன் உள்ள கோஆர்டினேஷன், எந்த மொழியில் பாடினாலும் சரியான ப்ரொனன்சியேஷன் இருக்கிறதா, அப்பியரன்ஸ் மற்றும் ஓவரால் பிரசன்டேஷன்ங்கிற கேட்டகிரியில ஒவ்வொரு கேட்டகிரிக்கும் தலா 10 மார்க்ஸ் அதிகபட்ச மதிப்பெண். சோ நம்ம ரெண்டு ஜட்ஜஸ் தனித்தனியா 100 மார்க்ஸ்க்கு ஒவ்வொரு டீமின் பெர்ஃபார்மன்ஸ் அடிப்படையில ஜட்ஜ் பண்ணி ஸ்கோர்ஸ் கொடுத்திருக்காங்க. டோட்டல் 200 மார்க்ஸ்க்கு ஹையஸ்ட் எந்த டீம் ஸ்கோர் பண்ணியிருக்காங்களோ அவங்க பிரிலிம்ஸ் குவாலிஃபை ஆவாங்க. குவாலிஃபை ஆன டீம்ஸை தாண்டி நம்ம ஜட்ஜஸ் சில டிசர்விங் டீம்ஸை ஜட்ஜஸ் ரெக்கமெண்டேஷனுங்கிற கேட்டகிரியில ரெக்கமெண்ட் செய்வாங்க. இந்த டீம்ஸ் பிரிலிம்ஸ்க்கு பிறகு வர இருக்கிற வைல்ட் கார்டு என்ட்ரியில போட்டியிட வாய்ப்பளிக்கப்படும். மற்றும் ஜட்ஜஸ் ரெக்கமெண்டட் டீம்ஸ் குவார்ட்டர் ஃபைனல் செல்ல வாய்ப்புண்டு. மைசூர் ஸ்ரீ ஹரி பஜன் மண்டலி 137, சுரபி கான சங்கா 91, சிவசக்தி பஜன் மண்டலி 80, ஸ்ரீ ராம ஆஞ்சநேய பஜன் மண்டலி 160, ஸ்ரீ குரு சுப்பண்ணா கேசவ சங்கீத பாடசாலே 156, நாட்டிய சங்கீதாலயா பஜன் மண்டலி 152, ஸ்ரீ ராஜராஜேஸ்வரி கான சங்கா 143, ஸ்ரீ ஹரி பஜன் மண்டலி 137, ஸ்ரீ தத்தபீட்ட பஜன் மண்டலி 120, ஸ்ரீ சப்தகிரி சங்கீர்த்தன பஜன் மண்டலி 119, ஹம்சத்வனி பஜன் மண்டலி 118, சரஸ்வதி மகிளா சமாஜ் 113, நிம்புஜா தேவி பஜன் மண்டலி 102, ஸ்வர்ணஸ்ரீ பஜன் மண்டலி 98, ஸ்ரீ சாமுண்டேஸ்வரி பஜன் மண்டலி 98, சுரபி கான சங்கா 91, சிவசக்தி பஜன் மண்டலி 80.
இன்றைக்கி வந்திருந்த பஜன் மண்டலிஸ் எல்லாருமே ரொம்ப நல்லா பெர்ஃபார்ம் பண்ணியிருந்தாங்க. அதுக்கேற்ற மாதிரி அவங்களுக்கு ஸ்கோர்ஸும் கொடுத்தாச்சு, நம்ம டோட்டல் ஸ்கோர்ஸும் பார்த்தாச்சு. ஆனால் இந்த டோட்டல் ஸ்கோர்ஸ் வந்து ஃபைனல் ஸ்கோர்ஸ் கிடையாது. ஏன்னா வந்து இன்னும் நிறைய பஜன் மண்டலிஸ்லாம் நமக்காக பியூட்டிஃபுல்லான பெர்ஃபார்மன்ஸ்லாம் கொடுக்க காத்துட்ருக்காங்க. அதையெல்லாம் நீங்கள் பார்க்கணும்னா அது வரைக்கும் நீங்கள் காத்திருக்கணும். அதுவரை உங்களிடமிருந்து விடைபெறுவது வைஷாலி. இது உங்கள் பஜன் சம்ராட் சீசன் 3 பவர்ட் பை சங்கர யாத்ரா.